ಹಲೋ ಗಾಯ್ಸ್, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ತಮ್ಮನೇಲು ಡೆಂಟಲು ನೋಡಿದ ಮೇಲೆ ನಿಮಗೂ ಗೊತ್ತಾಗಿರುತ್ತೆ ಯಾರ ಮೇಲೆ ರೋಸ್ಟ್ ಅಂತ. ತಿಕ್ಲು ಬೊಲ್ಲಿ ಚರಣ ನಾಚಿಕ್ ಗೊಟ್ಟೆ ಷಂಡ ಸುದೀಪ ನಾಣಾಣ ಇರಣ. ಇವಾಗಿನ ಸ್ಟಾರ್ಟ್ ಮಾಡಿದೀನಿ ವಿಡಿಯೋನ, ಆಮೇಲೆ ಪಿಕ್ಚರೇ ತೋರಿಸ್ತೀನಿ. ಹೌದು, ನನ್ನ ಪಾಪಿ ಕಚರಾ ನನ್ನ ಮಗ, ವರ್ಷ ನನ್ನ ಮಗ, ಬೇರೆ ಹೇಳ್ಕೊಳ್ಳ ಹೇಳ್ಕೊಂತೀರ ಅಷ್ಟೇ ವ್ಯತ್ಯಾಸ. ಇವತ್ತು ಚಿಂತಾಮಣಿ ತಾಲೂಕು ಚಿಕ್ಕಬಳ್ಳಾಪುರ ಜಿಲ್ಲೆ ಮಾದಕ್ ಗ್ರಾಮದಲ್ಲಿ ತಂದೆ ಮಗನನ್ನ ಕೊಂದಿದ್ದಾನೆ. ಕಾರಣ ಏನು? ಬರೀ ಜೂಜಾಡ್ತಿದ್ದಾನೆ. ಯಾರ್ ಗುರು ಇವನು? ತಿಕ್ಕದಲ್ಲಿ ಮೆಣಸಿನ್ಕಾಯಿ ಇಟ್ಕೊಂಡು ಅವ್ರ ತರ ಆಡ್ತಿದ್ದಾನೆ ಅಂತ ಯೋಚನೆ ಮಾಡ್ತಿದ್ದೀರಾ? ಇವನ್ ಯಾರಂತ ನಂಗೂ ನಮ್ಮ ಅಪ್ಪನನಗ್ ಗೊತ್ತಿಲ್ಲ ಗುರು. ಇವನ್ ಪ್ರಾಬ್ಲಮ್ ಏನಪ್ಪಾ ಅಂತಂದ್ರೆ, ಯಾವ್ದೋ ಊರಲ್ಲಿ ತಂದೆ ತನ್ನ ಜೂಜಿನ ಚಟಕ್ಕೋಸ್ಕರ ತನ್ನ ಸ್ವಂತ ಮಗನ್ನೇ ಕೊಲೆ ಮಾಡಿ ಯಾವ್ದೋ ಕೆರೆಲ್ ಹಾಕಿದಾನಂತೆ. ಇದಕ್ಕೆ ಕಾರಣ ನಮ್ ಕಿಚ್ಚ ಸುದೀಪ್ ಸರ್ ಅಂತೆ. ಅದೇಂಗೋ ಅಂತ ನಾವು ಪ್ರಶ್ನೆ ಮಾಡಿದ್ರೆ, ಕಿಚ್ಚ ಸುದೀಪ್ ಸರ್ ರಮ್ಮಿ ಸರ್ಕಲ್ ಗೆ ಒಂದ್ ಆಡ್ ಕೊಟ್ಟಿದ್ರು. ಆಡ್ ಕೊಟ್ಮೇಲಿಂದಾನೆ ಅವನು ಜೂಜಾಡೋದ್ ಕಲ್ತು ತನ್ನ ಮಗನ್ನೇ ಕೊಲೆ ಮಾಡಿದಾನಂತೇಳಿ ಈ ತಿಕ್ಲು ಬುಲ್ಲಿದು ಒಪಿನಿಯನ್. ಅಪ್ಪ ಸಾಲ ಮಾಡ್ಕೊಂಡ್ ಜೂಜಾಡಿ ಲಕ್ಷಾಂತರ ರೂಪಾಯಿ ಸೋತ, ಸಾಲಗಾರರು ಬೆನ್ನಿಂದ ಬಿದ್ರು. ಅದು ಮಗಂಗ್ ಗೊತ್ತಾಯ್ತು. ಮಗಂಗ್ ಹೇಳ್ದ, ಅಪ್ಪ ಅಮ್ಮಂಗ್ ಹೇಳ್ಬೇಡ ಅಂತ. ಮಗಂಗ್ ವಯಸ್ಸೆಷ್ಟು ಗೊತ್ತಾ? 11 ವರ್ಷ. ಲೋ ಬ್ರದರ್, ಜೂಜಾಟದ ಆಡ್ ನೋಡಿ ಅವನ್ ಯಾರೋ ತನ್ನ ಮಗನ್ ಕೊಲೆ ಮಾಡಿದ್ರೆ ನೀನ್ ಬಂದು ಸುದೀಪ್ ಸರ್ನ ಬ್ಲೇಮ್ ಮಾಡ್ತಿದೀಯಲ್ಲ. ಒಬ್ಬ ದಿನ ಕೂಲಿ ಮಾಡೋನು ತನ್ ದುಡ್ದಿರೋ ದುಡ್ಡೆಲ್ಲ ತಗೊಂಡೋಗಿ ಬಾರಲ್ಲಿಟ್ಟು ಚೆನ್ನಾಗ್ ಕುಡ್ದು ಬಂದು ಹೆಂಡತಿ ಮಕ್ಳನ್ ಹೊಡಿತಾನಲ್ಲ, ಇದು ಕಣ್ಣಿ ಕಾಣಲ್ವಾ ನಿಂಗೆ? ಇವಾಗ ಗೌರ್ಮೆಂಟ್ ಗೆ ಬ್ಲೇಮ್ ಮಾಡೋಣ, ಮದ್ಯಪಾನ ಬ್ಯಾನ್ ಮಾಡ್ರಿ ಅಂತ ಹೇಳ್ಬಿಟ್ಟು ಇದಕ್ ನಾವು ಕೈ ಜೋಡಿಸ್ತೀವಿ. ನಿಮ್ ಮನೇಲಿ ಯಾರು ಹಿರಿಯರು ಏನು ಹೇಳ್ಕೊಟ್ಲಿಲ್ವನ್ರ ನಿಮ್ಗೆ? ಜೂಜು ತಪ್ಪು. ನಮ್ ಕಾಲದಲ್ಲಿಲ್ಲ ಜೂಜ್ ನೋಡಿದ್ರೆ ಕೆನ್ನೆಗ್ ಬಾರ್ಸೋರು ನಮ್ ಚಿಕ್ಕ ವಯಸ್ಸಲ್ಲಿ. ಓಹೋ, ನಮ್ ಕಾಲದಲ್ಲಂತೆ ಸ್ವತಂತ್ರ ಸಿಗೋಕಿನ ಮುಂಚೆ ಹುಡ್ತಾನಂಗ್ ಮಾತಾಡ್ತಾನೆ. ಮತ್ತೆ ನಾವ್ ಹೇಳ್ದಲ್ಲ, ನಮ್ ಕಾಲದಲ್ಲಿ ಬರೀ ಜೂಜ್ ಆಡೋದ್ ನೋಡಿದ್ರೆ ಕೆನ್ನೆಗ್ ಬಾರ್ಸೋರ್ ಅಂತ. ಮತ್ತೇನ್ ತೆರೆಯಕ ನೋಡ್ದೆ, ಅದು ಚಿಕ್ಕ ವಯಸ್ಸಲ್ಲಿ ಬೇರೆ. ಅವ್ರ ಯಾರೋ ಒಳ್ಳೆಯವ್ರ ಅನ್ಸುತ್ ನೋಡು, ಬರೇ ಕೆನ್ನೆಗ್ ಬಾರಿಸಿದಾರೆ. ನಾನಾಗಿದ್ರೆ ತಿಕ್ಕದ್ಮೇಲೆ ಬರೇನೆ ಇಟ್ಬಿಡ್ತಿದ್ದೆ. ದೇನ್ ಬಿಡಿ, ನಾ ಚಿಕ್ಕ ವಯಸ್ಸಲ್ಲಿ ಆಟ ಆಡಕ್ಕೆ ಬೆಂಕಿ ಪಟ್ಟಣ, ಆ ಕಲರ್ ಕಲರ್ ಬೆಂಕಿ ಪಟ್ಟಣ ಇರುತ್ತಲ್ಲ, ಅದನ್ನೆಲ್ಲ ಕಟ್ ಮಾಡ್ಕೊಂಡು ಆ ಕಲರ್ ಕಲರ್ ಆಟ ಮಾಡಿದ್ರೆ ನಮ್ಮಪ್ಪ ನನಗೆ ಬಾಸುಂಡೆ ಬರೋ ತರ ಹೊಡೆದ್ರು. ನನ್ಗೆ ಈಗಲೂ ನೆನಪಿದೆ. ಕರ್ರುಗಿರೋದನ್ನ ಬೆಳ್ಳಗ್ ಮಾಡೋದು, ಬೆಳ್ಳಗಿರೋದನ್ನ ಕರ್ರಗ್ ಮಾಡೋದು ಆಟ ನೋಡಿದೀನಿ. ಇದ್ಯಾವ್ದು ಗುರು? ಬೆಂಕಿ ಪಟ್ಟಣನೆಲ್ಲ ಕಟ್ ಮಾಡ್ಬಿಟ್ಟು ಕಲರ್ ಕಲರ್ ಮಾಡೋದು. ಬರೀ ಇಂಥದ್ದೇಯಾತರ ಹೊಡೆದ್ರು? ಇನ್ನೊಂದ್ಸಲಿ ಹೇಳು, ನಮ್ ಸಬ್ಸ್ಕ್ರೈಬರ್ ಕೇಳ್ತಾ ಇದಾರೆ. ಬಾಸುಂಡೆ ಬರೋ ತರ ಹೊಡೆದ್ರು, ನನ್ಗೆ ಈಗಲೂ ನೆನಪಿದೆ. ಎಷ್ಟು ಒಳ್ಳೆ ಹುಡುಗನಿಗೆ ಯಾಕೆ ಹೊಡೆದಿರ್ಬೋದು? ಪೂಜ ಆಡ್ಸೋದ್ರನ್ನ ಹೇಳ್ಕೊಡ್ತಿದ್ರಲ್ಲ ಕರ್ನಾಟಕದಲ್ಲಿ, ಇವನು ಬಾದ್ಶಾ ಅಂತೆ. ಇಡೀ ಚಿತ್ರರಂಗದಲ್ಲಿ ಅತ್ಯಂತ ದೊಡ್ಡವನಂತೆ. ಥೂ, ನಾಚಿಕ್ ಗೆಟ್ಟವನೇ, ನಿನಗಿನ್ನ ಹಂದಿ ವಾಸಿ. ತಿಕ್ಲಿ ಬುಲ್ಲಿ, ಫಸ್ಟ್ ಕಲೆಗೆ ಬೆಲೆ ಕೊಡು. ನಿನ್ ತರ ಪಬ್ಲಿಸಿಟಿ ಸ್ಟಂಟ್ ಮಾಡ್ಕೊಂಡು ಅಟೆನ್ಷನ್ ಗೋಸ್ಕರ ಬೇರೆಯವ್ರ ಹೆಸರು ತಗೊಂಡ್ ಬಂದವರಲ್ಲ ಕಣವರು, ಸ್ವಂತ ಕಲೆಯಿಂದ ಬಂದವರು. ನಿನ್ ಜನ್ಮಕ್ಕೆ ಹೋಗು. ನೋಡ್ಕೊಂಡು ನಾನು ಜೂಜ್ಗೆ ಆಡ್ ಕೊಟ್ಬಿಟ್ಟೆ, ನಂಗೆ ಗೊತ್ತಿರಲಿಲ್ಲ ಜೂಡು ಜೂಜು ಅಂದ. ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ. ಇಂಥವ್ರನ್ನೆಲ್ಲ ಹೀರೋ ಅಂತ ಹೇಳಿ ನೀವು ತಲೆ ಮೇಲೆ ಕೂಡಿಸ್ಕೊಂಡೋದ್ರೆ ನೀವು ತಲೆ ಮೇಲೆ ಚಪ್ಪಡಿ ಕಲ್ಲು ಹಾಕೊಂತೀರಾ. ಆಯ್ತು ಬಿಡೋಣ, ಇನ್ಮೇಲಿಂದ ಅವ್ರನ್ನೆಲ್ಲ ಬಿಟ್ಟು ನಿನ್ನೆ ಹೀರೋ ಅಂತ ಸ್ವೀಕರಿಸ್ತೀವಿ. ಬೇಕಾದ್ರೆ ತಲೆ ಮೇಲೆಲ್ಲ ತಿಕ್ಕದ ಮೇಲೆ ಬೇಕಾದ್ರೂ ಕುಂದಿರ್ಸ್ಕೊಂತೀವಿ. ಅವಾಗ ಕಲ್ಲೋ ಇಲ್ಲ ಚಿನ್ನನೋ ಪ್ಲಾಟಿನಮೋ ಏನ್ ಬೀಳುತ್ತೋ ನೋಡೋಣ. ಇಂಥವ್ರ ಸಿಕ್ ಸಿಕ್ಕದಲ್ಲಿ ಮಕ್ಕುಗಿಬೇಕು ಇಂಥವ್ರಿಗೆಲ್ಲ. ಜೂಜಾಡ್ಸೋ ತಪ್ಪು ಅಂತ ಹೇಳ್ಬೇಕು ಇವ್ರಿಗೆಲ್ಲ. ಆಯ್ತಣ್ಣ, ಇನ್ಮೇಲೆ ಸಿಕ್ಕ್ರೆ ಹಂಗೆ ಹೇಳ್ತೀವಿ, ಡೋಂಟ್ ವರಿ. ನೀನು ಹಂದಿಗಿನ್ನ ಕೀಳಾಗೋದ್ರೊಳ ನೀವೆಲ್ಲ, ಹಂದಿಗಿನ್ನ ಕೀಳಾದ್ರು. ಹಂದಿ ಗಲೀಜ್ ತಿಂದು ಕೆರೆಯನ್ನ ಕ್ಲೀನ್ ಮಾಡುತ್ತೆ. ಏನ್ ಮಾಡ್ತಾ ಇದೀಯಾ? ನಿಮ್ ಗುರು ಎಲ್ ತಿನ್ಬಿಟ್ಟು ವಿಡಿಯೋದಲ್ಲಿ ವಾಂತಿ ಮಾಡ್ತಾ ಇದೀಯಾ? ಹೇಳ್ತಿಯಲ್ಲ, ಸಿನಿಮಾ ಫಿಲಂ ಕನ್ನಡಕ್ಕೆ, ಕನ್ನಡ ಚಿತ್ರರಂಗದಲ್ಲಿ ಫಿಲಂ ಚೇಂಬರ್ ಇದೆ, ಬಂದ್ ಕಂಪ್ಲೇಂಟ್ ಮಾಡು ಅಂತೀಯಲ್ಲ. ಕಂಪ್ಲೇಂಟ್ ಹಾಕೋ ಮಾಡ್ಬೇಕು? ಕನ್ನಡ ಫಿಲಂ ಚೇಂಬರ್ ಗೊತ್ತಿಲ್ವನ್ನ ಜೂಜಾಡ್ಸಿದ್ದು? ಇದೆಂತ ಲಾಜಿಕ್ ಗುರು ಈ ತಿಕ್ಲು ಬುಲ್ಲಿದು? ಇವನ್ ಪ್ರಕಾರ ಇವನ್ ಮನೇಲಿ ಕಳ್ತಾನ ಆದ್ರೆ ಇವನ್ ಹೋಗಿ ಪೊಲೀಸ್ ಸ್ಟೇಷನ್ ಗೆ ಕಂಪ್ಲೇಂಟ್ ಕೊಡಲ್ಲ, ಪೊಲೀಸ್ರೆ ಹುಡುಕಾಡಕ್ ಸ್ಟಾರ್ಟ್ ಮಾಡ್ಬಿಡ್ತಾರಂತೆ ಕಳ್ಳ್ರನ್ನ. ಈಗ ಬಂದ ರಾಜ್ಕುಮಾರ್ ಹೆಸರು ಹೇಳ್ಕೊಂಡು, ರಾಜ್ಕುಮಾರ್ ಒಂದೇ ಒಂದು ತೋರಿಸ್ಬಿಡೋ. ತಿಕ್ಲು ಬುಲ್ಲಿ, ಫಸ್ಟ್ ಕರೆಕ್ಟ್ ಆಗಿ ರೆಸ್ಪೆಕ್ಟ್ ಕೊಡೋದ್ ಕಲಿ. ಅವ್ರ ಕಾಲ್ ಧೂಳ್ ಸಮಾನ ಇಲ್ಲ, ನೀನು ಏಕವಚನದಲ್ಲಿ ಮಾತಾಡ್ತಾನೆ ತಿಕ್ಲು ಬುಲ್ಲಿ. ಹಲೋ ಗಾಯ್ಸ್, ಈ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.